ನೋಡ್ದನಯ್ಯ, ಇಷ್ಟು ಜನಗಳನ್ನ ಸೇರಿಸಿ ಇವ್ರೆಲ್ರೂ ಮುಂದೆ ನೀನ್ ಹೆಂಡತಿನ ವ್ಯಭಿಚಾರಿ ಅಂತ ಹೇಳಿದೆ. ಅದೇ ನಿನ್ನ ನೋಡಿ ಒಂದೇ ಒಂದು ಮಾತು ಹೀನವಾಗಿ ಆಡಿದ್ದಕ್ಕೆ ಆಕೆಯಿಂದ ಸಹಿಸ್ಕೊಳಕ್ಕಾಗ್ಲಿಲ್ಲ. ಅದೇ ಕಣೆ ಆ ಹೆಂಡತಿ, ನೀನೇನೋ ದೊಡ್ಡದಾಗ ದುಬಾಯಿ ಹೊಟ್ಟೋದೆ, ದುಡ್ಡು ಕಳಿಸ್ಲಿಲ್ಲ. ನೀನ್ ಹೆಂಡತಿಗೆ ತಿನ್ನೋಕೆ ಅನ್ನ ಇಲ್ದೆ, ಹಾಕೊಳಕ್ ಬಟ್ಟೆ ಇಲ್ದೆ, ಅವಳ ಸ್ಥಿತಿ ನೋಡ್ಬಿಟ್ಟು ಬಾ ನಾನ್ ನಿನ್ನ ನೆಟ್ಕೋತೀನಿ, ನಿನ್ ಗಂಡ ನಿನಗೆ ದುಡ್ಡು ಕೊಡಲ್ವಾ, ನಾನ್ ನಿನಗೆ ದುಡ್ಡು ಕೊಡ್ತೀನಿ ಅಂತ ಯಾವನಾದ್ರೂ ಹೇಳ್ಬಿಡ್ತಾ ನಾನು ಒಂದೇ ಒಂದು ಭಯಕ್ಕೋಸ್ಕರ, ಒಂದೇ ಒಂದು ಕಾರಣಕ್ಕೋಸ್ಕರ ಬಸ್ ಹತ್ತಿ ಪಕ್ಕದೂರ್ಗೆ ಹೋಗಿ ದುಡ್ದು ನ್ಯಾಯವಾಗಿ ಸಂಪಾದನೆ ಮಾಡಿ ನಿನ್ನ ಮರ್ಯಾದೆ ಉಳಿಸಿದ್ಲು. ಗೊತ್ತಾಯ್ತಾ? ಏನಮ್ಮ ಏನಂದ್ರಿ? ಗಂಡ ಬಿಟ್ಟು ಹೋದ, ಸೊಸೆ ಕೆಟ್ಟು ಹೋದ್ಲು. ಒಂದು ಹೆಣ್ಣು ಕೆಡ್ಬೇಕು ಅನ್ನೋದಾದ್ರೆ 7 ಸಮುದ್ರ ಆಚೆ ಕರ್ಕೊಂಡೋಗಿ ಇಟ್ರು ಅದನ್ನೆಲ್ಲ ದಾಟು ಬಂದು ನಿನ್ನ ಕಣ್ಣು ಮುಂದೆನೆ ಕೆಡ್ತಾಳೆ. ಅದೇ ಹೆಣ್ಣು ಇವನೇ ನನ್ನ ಗಂಡ ಅಂತ ತನ್ನ ಮನಸ್ಸಲ್ಲಿ ತೀರ್ಮಾನ ಮಾಡ್ಬಿಟ್ರೆ ಅಲ್ಲಿಗೆ ಮುಗೀತು. ಯಾವ ರಾಜ ಅಲ್ಲ, ಮಹಾರಾಜ ಅಲ್ಲ, ಯಾವ ಚಕ್ರವರ್ತಿ ಬಂದ್ರು ಅವನ್ನ ಕಣ್ಣೆತ್ತಿನೂ ನೋಡಲ್ಲ. ಗಂಡ ಬದುಕಿರೋವರೆಗೂ ಅವನ ಜೊತೆನೆ ಬದುಕ್ತಾಳೆ, ಅವನ ಜೊತೆನೆ ಬಾಳ್ತಾಳೆ. ಗಂಡ ಸತ್ತ ಮೇಲೆ ಅವನ ನೆನಪಲ್ಲೇ ಅವಳು ಸಾಯೋವರೆಗೂ ಬದುಕಿರ್ತಾಳೆ. ಅದೇ ಹೆಂಡತಿ. ಊರಿನಲ್ಲಿ ಎಲ್ರು ಚೆನ್ನಾಗಿದ್ದಾರಣ್ಣ? ಅಪ್ಪ ಹೇಳಿದ್ರು ಅಮ್ಮ ಹೇಳಿದ್ರು ಅಂತ ನೀನ್ ಹೆಂಡತಿನ ಸಂದೇಹ ಪಟ್ಟೆ ಅಲ್ಲ. ಈ ನಿಮ್ಮ ಅಪ್ಪ ಅಮ್ಮ ಬಂಧು ಬಳಗ ಎಲ್ಲ ನೀನ್ ಸಾಯ್ತಿಯಲ್ಲ, ಆ ಒಂದು ದಿನ ಮಾತ್ರ ನಿನಗೋಸ್ಕರ ಹತ್ತು ಕರೆದು ಕಾರ್ಯ ಮುಗಿಸಿ ನಿನ್ನ ಮರ್ತೋಗ್ತಾರೆ. ಗಂಡ ಸತ್ತ ಕ್ಷಣದಿಂದ ತನ್ನ ಎಲ್ಲಾ ಸುಖಗಳನ್ನು ತ್ಯಾಗ ಮಾಡಿ ಅವಳ ದೇಹ ಮಣ್ಣಾಗಿ ಸೇರೋವರೆಗೂ ದುಃಖ ಪಡೋ ಒಂದೇ ಒಂದು ಜೀವ ಹೆಂಡತಿ. ಯಾಕಣ್ಣ ಎಲೆಗೆ ಕೈ ತೊಳೆದ್ಬಿಟ್ರಿ? ಇವತ್ತೆಷ್ಟೋ ಜನ ಗಂಡಂದ್ರು ತನ್ನ ಹೆಂಡತಿ ಬಂಜೆ ಅಂತ ಗೊತ್ತಾದ ಮೇಲೆ ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಅದೇ ಹೆಂಡತಿ ಆದವಳು ಗಂಡನಿಂದ ತನಗೆ ಮಗು ಆಗಲ್ಲ ಅಂತ ಗೊತ್ತಾದ ಮೇಲೂ ಇನ್ನೊಂದು ಮದುವೆ ಬಗ್ಗೆ ಯೋಚನೆನೂ ಮಾಡಲ್ಲ, ಅದಕ್ಕೆ ಪ್ರಯತ್ನನೂ ಪಡಲ್ಲ. ಸಾಯೋವರೆಗೂ ಬಂಜೆ ಅನ್ನೋ ಪಟ್ಟಣ ತನ್ನ ತಲೆ ಮೇಲೆ ಹೊತ್ಕೊಂಡು ಬದುಕಿರ್ತಾಳೆ. ಅದೇ ಹೆಣ್ಣು, ಅವಳೆ ಹೆಂಡತಿ.